Welcome back to the second stanza of the poem Solitude, written by Ella Wheeler Wilcox. So we have seen in the first stanza in the previous video, solitude, alone, the whole world which makes us to feel alone when think of the answer. The whole world makes us to feel I am lonely. At what time? Yes, when we are in a difficult condition, when we are in a trouble, when we are in a sorrow, when we are weeping, when we are sighing. So the first answer talks about the four words. First one is love. Second one is weep. That's the contrasting words, laugh and weep. And next one is sing and sigh. When you sing, everybody could enjoy the singing. When you sigh, nobody comes to you. Everybody ignores you. This is the thought the first stanza gives us here. Okay, let us continue with the second stanza. I am Yogesh D.H., Assistant Professor, Department of English, GFDC, Karkala. So here with my English classes, let us continue. Here is the second stanza of the poem. So read along with me. Rejoice and men will seek you. Grieve and they turn and go. They want full measure of all your pleasure. But they do not need your oh. Be glad and your friends are many. Be sad and you lost them all. There are none to decline your nectared wine. But alone you must drink life's gall. A very simple stanza, this one. Here also we can select few words to get the gist of the whole stanza here. Look at the words here. Joy, rejoice and grieve. Okay, rejoice means enjoy. Santosh padavantaddu, khushiyagiruvantaddu. Let's be happy anna hage. Rejoice and men will seek you. If you are a very happy man, then people will surround you. Hudukondu jana bartare. Neenu khushiyagiddiya, santoshavagiddiya and you are a prosperous man antandre. ಜನ ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಸೀಕ್ ಮೀನ್ಸ್ ದೇ ಸರ್ಚ್ ಫಾರ್ ಯು. ಮೆನ್ ವಿಲ್ ಸೀಕ್ ಯು, ದೇ ಸರ್ಚ್ ಅಂಡ್ ಕಮ್ ಟು ಯು. ನಾವು ಚೆನ್ನಾಗಿದ್ರೆ ಜನ ನಮ್ಮ ಹತ್ರ ಬರ್ತಾರೆ, ನಾವು ಹಾಳಾಗಿದ್ರೆ ನಮ್ಮ ಹತ್ರ ಯಾರು ಬರೋದಿಲ್ಲ. ಗ್ರೀವ್ ಆ್ಯಂಡ್ ದೇ ಟರ್ನ್ ಅಂಡ್ ಗೋ. ಹಾಳಾಗಿದ್ರೆ, ಬಡತನದಲ್ಲಿದ್ದರೆ, ದುಃಖದಲ್ಲಿದ್ದರೆ, ಸಮಸ್ಯೆಗಳಿದ್ದರೆ ನಮ್ಮ ಹತ್ರ ಯಾರು ಬರೋದಿಲ್ಲ, ಹೊಡೆದ್ಬಿಡ್ತಾರೆ. ರೈಟ್? So these are two words here, rejoice and grieve. Rejoice and men will seek you. Grieve and they turn and go. Very important lines of the poem. They, who are they here? The whole world. All human beings, anywhere in the world. Everybody, they want full measure of all your pleasure. Yes, the important word is pleasure. Kushi, ellarigu beku. Right? But they do not need your oh. Oh means problems, troubles. Santosha kodtare andre ellaru bartare. Dukkadalliddare ant helidre aa dukkavannu share madlikke yaru barodilla. Heltare dukkavannu naavu bere hatra hanchikondre dukka kammi agutte anta. Hanchkolike jana sigtare ivattin kaaladalli. It's America. Yaar, just observe. They want full measure of all your pleasure, but they do not need your oh. Kushi kotte bartare, dukkha idre nam hatra barodilla. Be glad and your friends are many. Be sad and you lost them all. Again, there are two words, glad and sad. Look at the rhythm of the whole poem here. Be glad. Santoshvagidre. And your friends are many. ನಾನು ಚೆನ್ನಾಗಿದ್ದೀನಿ, ಫೈನಾನ್ಷಿಯಲ್ ಚೆನ್ನಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ,
ಅಂತಂದರೆ ಎಲ್ಲರೂ ನಮ್ಮ ಹತ್ರ ಬರ್ತಾರೆ. ಬಟ್ ಬಿ ಸ್ಯಾಡ್, ದುಃಖದಲ್ಲಿದ್ದರೆ ಯು ಲಾಸ್ ದೆಮ್ ಆಲ್, ಎಲ್ಲವನ್ನೂ ಕೂಡ ಕಳ್ಕೊಂಡ್ಬಿಡ್ತೀವಿ ನಾವು. ಹತ್ರ ನಮ್ಮ ಹತ್ರ ಯಾರೂ ಬರೋದಿಲ್ಲ ಹಾಳಾದರೆ, ಎಲ್ಲ ದೂರಿ ಬೈಯಂತಾರೆ, ಅಯ್ಯೋ ಎಷ್ಟು ಚೆನ್ನಾಗಿದ್ದ ಹಾಳಾಗೋದ ಅಂತ ಬೈತಾರೆ. ಕಾರಣಗಳಿರ್ಬೋದು ಬೈಲಿಕ್ಕೆ ಅವರಿಗೆ, ಬಟ್ ದುಃಖಗಳನ್ನು ಹಂಚಿಕೊಳ್ಳಿಕ್ಕೆ ಜನ ಬರ್ತಾರ? ಇಲ್ಲ. ದೇರ್ ಆರ್ ನನ್ ಟು ಡಿಕ್ಲೈನ್ ಯುವರ್ ನೆಕ್ಟರ್ಡ್ ವೈನ್. ಸೊ ನೆಕ್ಟರ್ಡ್ ಮೀನ್ಸ್ ಆರ್ ಆ್ಯಕ್ಚುಲಿ ದ ವರ್ಡ್ ಯೂಸ್ಡ್ ಫಾರ್ ದ ಫ್ಲವರ್ಸ್. ದ ಫ್ಲವರ್ಸ್ ಇನ್ಸೈಡ್ ದ ಫ್ಲವರ್ಸ್ ದೇರ್ ಇಸ್ ಎ ವೆರಿ ಸ್ವೀಟ್ ವೈನ್, ಸ್ವೀಟ್ ಡ್ರಿಂಕ್. ಆ ಹೂವಿನ ಒಳಗಡೆ ಮಕರಂದ ಹೇಳ್ತೀವಿ ನೋಡಿ, ಆ ಮಕರಂದ, ಅದಕ್ಕೆ ಹೇಳೋದು ನೆಕ್ಟರ್ ಅಂತೇಳಿ, ನೆಕ್ಟರ್ ವೈನ್. ಸೊ ಸಂತೋಷವಾಗಿ ಕುಡಿಯಲಿಕ್ಕೆ ಇರುವಂತಹ ಎಂಜಾಯ್ಮೆಂಟಿಗೆ ಇರುವಂತಹ ಸಮಯದಲ್ಲಿ ನಾನು ಡ್ರಿಂಕ್ಸ್, ಓಕೆ ಅದು ಹೂವಿನ ಆಗಿರ್ಬೋದು ಅಥವಾ ಆಲ್ಕೋಹಾಲ್ನಾಗಿ ಎಂಜಾಯ್ ಮಾಡಲಿಕ್ಕೆ ಇರುವಂಥದ್ದಿರ್ಬೋದು, ಅಂಥ ಟೈಮಲ್ಲಿ ಯಾರು ಕೂಡ ಬೇಡ ಅಂತ ಹೇಳೋದಿಲ್ಲ. ದಿ ಕುಡ್ ಬಿ ಎ ಪಾರ್ಟ್ ಆಫ್ ದ ಹ್ಯಾಪಿನೆಸ್ ದರ್ ಆರ್ ನಾನ್ ಟು ಡಿಕ್ಲೈನ್. ಯಾರು ನಂಗೆ ಬೇಡ ಅಂತ ಹೇಳೋದಿಲ್ಲ. ಇವನ್ ನೆಕ್ಟರ್ಡ್ ವೈನ್ ಸ್ವೀಟ್ ಅದು ಅಲ್ವಾ, ಬೇಡ ಅಂತ ಯಾರು ಹೇಳೋದಿಲ್ಲ. ಬಟ್ ಅಲೋನ್ ಯು ಮಸ್ಟ್ ಡ್ರಿಂಕ್ ಲೈಫ್ಸ್ ಗರ್ಲ್. ಆದರೆ ಜೀವನದ ದುಃಖದ ಆ ಡ್ರಿಂಕನ್ನು ಒಬ್ಬರೇ ಕುಡಿಬೇಕು, ಶೇರ್ ಮಾಡ್ಕೊಳ್ಳಿಕ್ಕೆ ಯಾರು ಬರೋದಿಲ್ಲ, ರೈಟ್? ಸೊ ದಿಸ್ ಇಸ್ ಹೌ, ಜಸ್ಟ್ ದೀಸ್ ಟೂ ಲೈನ್ಸ್, ಜಸ್ಟ್ ಥಿಂಕ್ ಆಫ್ ಸಮುದ್ರ ಮಂಥನ. ಸಮುದ್ರ ಮಂಥನದಲ್ಲಿ ಹಾಲಾಹಲ ಬರುತ್ತೆ ಅಲ್ವಾ, ಯಾರಿಗೂ ಬೇಡ ಅದು. ಆ ಇಡೀ ಹಾಲಾಹಲ ಇಡೀ ಸೃಷ್ಟಿಯನ್ನೇ ವಿನಾಶ ಮಾಡಲಿಕ್ಕೆ ಅಂತ ಹೊರಟು ನಿಂತಾಗ ಆ ರುದ್ರದೇವರು ಬಂದು ಅದನ್ನು ಕುಡಿದು ಗಂಟಲು ಇಟ್ಕೊಳ್ತಾರೆ, ವಿಷಕಂಠ ಆಗ್ತಾರೆ ಅಲ್ವಾ. ಆದರೆ ಅಮೃತ ಬಂದಾಗ ಅದನ್ನು ಕಿತ್ಕೊಳ್ಳಿಕ್ಕೆ ರಾಕ್ಷಸರು ದೇವತೆಗಳು ಕಿತ್ತಾಡ್ಕೊಳ್ತಾರೆ. ಅದಕ್ಕೆ ವಿಷ್ಣುವೇ ಒಂದು ಹೆಣ್ಣಿನ ಮೋಹಿನಿಯ ವೇಷ ಹಾಕೊಂಡು ಬರಬೇಕಾಯಿತು ಅಲ್ವಾ. ನಮ್ಮ ಪುರಾಣದಲ್ಲಿ ಇದಕ್ಕೆ ಸಂಬಂಧಪಟ್ಟ ಕಥೆಗಳೇ ಬೇಕಾದಷ್ಟು ನಮಗೆ ಸಿಕ್ಕತ್ತೆ. ನೋವು ಕೊಡೋಂಥದ್ದು ಬೇಡ ನಮಗೆ, ಸುಖ ಕೊಡೋಂಥದ್ದು ಬೇಕು ಅಂತ ಹೇಳಿ ಸತ್ಯ ಇದು. ಇಸ್ ದಟ್ಸ್ ಅ ಪಾಯಮ್. ಸೊ ಲೆಟ್ ಅಸ್ ಡಿಸ್ಕಸ್ ಇನ್ ಡೀಟೇಲ್. ದ ಸ್ಪೀಕರ್ ಪ್ರೆಸೆಂಟ್ಸ್ ಅನದರ್ ಫೈವ್ ಸ್ಟೇಟ್ಮೆಂಟ್ಸ್ ದಟ್ ಔಟ್ಲೈನ್ ಹೌ ದ ವರ್ಲ್ಡ್ ಗೆಟ್ ಅಟ್ ಲಾರ್ಜ್ ರಿಯಾಕ್ಟ್ಸ್ ಟು ಪಾಸಿಟಿವಿಟಿ ಆರ್ ನೆಗೆಟಿವಿಟಿ. ಸೊ ಪ್ರಪಂಚ ಹೇಗೆ ರಿಯಾಕ್ಟ್ ಮಾಡುತ್ತೆ? ದೇರ್ ಆರ್ ಟೂ ವರ್ಡ್ಸ್, ಪಾಸಿಟಿವಿಟಿ ಆ್ಯಂಡ್ ನೆಗೆಟಿವಿಟಿ, ಗ್ರೀನ್ ಆ್ಯಂಡ್ ರೆಡ್. ಡೆಫಿನೆಟ್ಲಿ ಗ್ರೀನ್ ಸಿಗ್ನಲ್ ಆ್ಯಂಡ್ ರೆಡ್ ಸಿಗ್ನಲ್, ಗೊತ್ತಾಗ ಅದರ ಅರ್ಥಗಳು. ದ ಫಸ್ಟ್ ಲೈನ್ ಸೇಸ್ ದಟ್ ಇಫ್ ಯು ಆರ್ ಯು ಹ್ಯಾವ್ ಟು ಸ್ಪೆಂಡ್ ಯುವರ್ ಡೇಸ್ ರಿಜಾಯ್ಸಿಂಗ್, ದಿನಗಳನ್ನ ಸಂತೋಷವಾಗಿ ಕಳೀಬೇಕು ಅಂತಂದರೆ ದೆನ್ ಅದರ್ಸ್ ವಿಲ್ ಸೀಕ್ ಯು ಅಲ್ವಾ. ನಮ್ಮ ಹತ್ರ ಬೇಕಾದಷ್ಟು ಇದೆ, ನಾನು ಎಂಜಾಯ್ ಮಾಡ್ಕೊಂಡು ಬರುತ್ತೀನಿ ಅಂತ ಇದ್ದರೆ ಜನ ನಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ. ಔಟ್ ಆ್ಯಂಡ್ ವಾಂಟ್ ಟು ಸ್ಪೆಂಡ್ ಟೈಮ್ ವಿತ್ ಯು, ಎಸ್, ಟು ಸ್ಪೆಂಡ್ ಯುವರ್ ಮನಿ, ಟು ಶೇರ್ ಯುವರ್ ಹ್ಯಾಪಿನೆಸ್, ಎವ್ರಿಥಿಂಗ್, ವಾಟ್ ಎವರ್ ಯು ರಿಜಾಯ್ಸ್. ನಾನು ಸಂತೋಷ ಪಡ್ತಾ ಇದ್ದರೆ ಅದನ್ನು ಹಂಚ್ಕೊಳ್ಳಿಕ್ಕೆ ಜನ ಬರ್ತಾರೆ. ಶಿ ಒನ್ಸ್ ಅಗೇನ್ ಪ್ರೆಸೆಂಟ್ಸ್ ಅ ಕಾಂಟ್ರಾಸ್ಟ್ ದಟ್ ಇಫ್ ಯು ಗ್ರೀವ್, ಕಡೆ ಕಾಂಟ್ರಾಸ್ಟ್ ಇವಾಗ ಗ್ರೀವ್, ದುಃಖ ದುಮಾನಗಳಿದ್ದರೆ ಬೇಜಾರಲ್ಲಿದ್ದರೆ, ದೆನ್ ದ ಸೇಮ್ ಮೆನ್, ಅದೇ ಜನ ನನ್ನ ಸಂತೋಷದಲ್ಲಿ ರಿಜಾಯ್ಸಿಂಗ್ ಮಾಡೋವಾಗ ಇದ್ದಂತಹ ಜನ ಗ್ರೀವೆನ್ಸಸ್ ದುಃಖದ ಬಂದಾಗ ಏನಾಗುತ್ತೆ, ದ ಟರ್ನ್ ಅಂಡ್ ಗೋ, ಮುಖ ತಿರುಗಿಸಿ ಗೊತ್ತೇ ಇಲ್ಲ ಇವರು ಹೋಗ್ಬಿಡ್ತಾರೆ. ಸೊ ಇದು ಪ್ರಪಂಚ. ದೀಸ್ ಪೀಪಲ್ ಡು ನಾಟ್ ವಾಂಟ್ ಯುವರ್ ಓ, ರೈಟ್? ಸೊ ಓ ಮೀನ್ಸ್ ಪ್ರಾಬ್ಲಮ್ಸ್, ಟ್ರಬಲ್ಸ್. ನಮ್ಮ ದುಃಖಗಳು ಬೇರೆಯವ್ರಿಗೆ ಬೇಡ, ಬಟ್ ಆರ್ ಹ್ಯಾಪಿ ಟು ಟೇಕ್ ಯುವರ್ ಪ್ಲೆಷರ್. ನಮ್ಮ ಸಂತೋಷ ಹಂಚ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ, ದುಃಖವನ್ನು ಹಂಚ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಇದು ನಮ್ಮ ಪ್ರಪಂಚ. ದ ಸ್ಪೀಕರ್ ಗೀವ್ಸ್ ಅ ರೀಡರ್ ಸಮ್ ಅಡ್ವೈಸ್ ಇನ್ ದ ನೆಕ್ಸ್ಟ್ ಲೈನ್ಸ್. ನೋಡಿ, ಸ್ಪೀಕರ್ ಏನು ಮಾಡ್ತಾರೆ, ಅಡ್ವೈಸ್ ಕೊಡ್ತಾ ಬರ್ತಾರೆ. ಇಫ್ ಯು ವಾಂಟ್ ಟು ಹ್ಯಾವ್ ಎ ಫ್ರೆಂಡ್ಸ್, ನಿಮಗೆ ತುಂಬ ಸ್ನೇಹಿತರು ಬೇಕು ಅಂತ ಹೇಳಿದ್ರೆ, ದೆನ್ ಯು ನೀಡ್ ಟು ಬಿ ಗ್ಲ್ಯಾಡ್, ಆಲ್ವೇಸ್ ಹ್ಯಾಪಿ, ಬಿ ಹ್ಯಾಪಿ, ಬಿ ಪ್ರಾಸ್ಪರಸ್. ಓಕೆ, ದಟ್ಸ್ ವೈ ಇಂಪಾರ್ಟೆಂಟ್, ಬಿ ಪ್ರಾಸ್ಪರಸ್, ಬಿ ಸಕ್ಸಸ್ಫುಲ್, ದೆನ್ ನ್ಯಾಚುರಲಿ ಯು ಹ್ಯಾವ್ ಎ ಫ್ರೆಂಡ್ಸ್, ತುಂಬ ಜನ ಸ್ನೇಹಿತರಾಗ್ತಾರೆ. ಇಫ್ ಯು ಆರ್ ನಾಟ್, ದೆನ್ ಯು ಆರ್ ಗೋಯಿಂಗ್ ಟು ಲಾಸ್ ದೆಮ್ ಆಲ್. ಇಫ್ ಯು ಆರ್ ನಾಟ್ ಗ್ಲ್ಯಾಡ್, ಯು ಲಾಸ್ ಯುವರ್ ಆಲ್ ಫ್ರೆಂಡ್ಸ್. ಡೆಫಿನೆಟ್ಲಿ ಇಟ್ಸ್ 100% ಕರೆಕ್ಟ್. ಇಫ್ ಯು ಆರ್ ಇನ್ ಟ್ರಬಲ್, ಒಂದು ಏನೋ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ,
ನಮ್ಮನ್ನು ಬಚಾವ್ ಮಾಡಲಿಕ್ಕಾಗಲಿ, ನಮಗೆ ಸಾಂತ್ವನ ಹೇಳಲಿಕ್ಕಾಗಲಿ ಯಾರು ಹತ್ರ ಬರೋದಿಲ್ಲ. ಕಷ್ಟದಲ್ಲಿದ್ದಾಗ ನಾವು ಒಬ್ಬರೇ ಕಷ್ಟ ಪಡಬೇಕು, ಇದು ಪ್ರಪಂಚದ ನಿಯಮ. ಇದು ಇನ್ ದ ಲಾಸ್ಟ್ ಟು ಲೈನ್ಸ್ ಆನ್ ದಿಸ್ ಸ್ಟ್ಯಾಂಡ್ಸ್ ದ ಸ್ಪೀಕರ್ ಡಿಸ್ಕ್ರೈಬ್ಸ್ ಹೌ ಇಫ್ ಯು ಆರ್ ಹ್ಯಾಪಿ ಆ್ಯಂಡ್ ಡ್ರಿಂಕ್ ನೆಕ್ಟರ್ಡ್ ವೈನ್ ಎ ಸ್ವೀಟ್ ವೈನ್ ರೈಟ್ ಯು ಆರ್ ಹ್ಯಾಪಿ ದೆನ್ ಯು ಆರ್ ನೆವರ್ ಗೋಯಿಂಗ್ ಟು ಬಿ ಶಾರ್ಟ್ ಆನ್ ಎ ಫ್ರೆಂಡ್ಸ್ ಟು ಡ್ರಿಂಕ್ ಇಟ್ ವಿತ್. ಅದನ್ನು ಕುಡಿಲಿಕ್ಕೆ ಬೇಕಾದಷ್ಟು ಫ್ರೆಂಡ್ಸ್ಗಳು ನಮ್ಮ ಜೊತೆಗೆ ಬರ್ತಾರೆ. ನೆಕ್ಟರ್ಡ್ ವೈನ್ ಸ್ವೀಟ್ ಅದು ರೈಟ್. ಕಂಟಿನ್ಯೂಯಿಂಗ್ ದ ಮೆಟಾಫರ್ ಆಫ್ ಡ್ರಿಂಕಿಂಗ್ ಸೊ ಮೆಟಾಫೋರ್ ಬಿಕಾಸ್ ಮೆಟಾಫರ್ ಮೀನ್ಸ್ ದ ಥಿಂಗ್ ವಿಚ್ ಡಸಂಟ್ ಹ್ಯಾವ್ ಎ ಲೈಫ್ ಹಿಯರ್ ದ ಪಾಯಿಂಟ್ ಇಸ್ ಗಿವಿಂಗ್ ಲೈಫ್ ಟು ಇಟ್ ಸೊ ವೈನ್ ಹ್ಯಾಸ್ ಅ ಲೈಫ್ ಹಿಯರ್ ವೈನ್ ದ ಗ್ಲ್ಯಾಡ್ ಹ್ಯಾವ್ ಎ ಲೈಫ್ ಹಿಯರ್ ಇಂಥ ಮೆಟಾಫರ್ ಯೂಸ್ ಮಾಡ್ಕೊಳ್ತಾ ಬರ್ತಾರೆ. ಶಿ ಸ್ಟೇಟ್ಸ್ ದಟ್ ಲೈಫ್ಸ್ ಗರ್ಲ್ ಓಕೆ ಡೀಪ್ ಆ್ಯಂಡ್ ಬಿಟರ್ ಆ್ಯಂಗರ್ ಆ್ಯಂಡ್ ಇಲ್ ವಿಲ್ ಎಲ್ಲೋ ಇಡೀ ದುಃಖ ದುಮಾನಗಳು ತುಂಬಿ ಹೋಗಿರೋವಂಥದ್ದು ಸಿಟ್ಟುಗಳು ಇರೋವಂಥದ್ದು ರೈಟ್ ಮಸ್ಟ್ ಬಿ ಕನ್ಸ್ಯೂಮ್ ಅಲೋನ್ ಆ ದುಃಖಗಳನ್ನು ಆ ಒಂದು ಸಿಟ್ಟನ್ನು ಬೇಜಾರುಗಳನ್ನು ಕಹಿ ಅನುಭವಗಳನ್ನು ನಾವು ಮಾತ್ರ ಹಂಚ್ಕೊಳ್ಬೇಕು. ಹಂಚ್ಕೊಳ್ಳಿಕ್ಕೆ ಯಾರು ಇರೋದಿಲ್ಲ, ನಮ್ಮನ್ನೇ ಅನುಭವಿಸ್ಬೇಕು ಅನ್ನೋ ಹಾಗಿರುತ್ತೆ. ದಿಸ್ ಇಸ್ ದ ವರ್ಡ್ ಅಲೋನ್ ಮೀನ್ಸ್ ದ ಟೈಟಲ್ ಆಫ್ ದ ಪೋಯಮ್ ಸಾಲಿಟ್ಯೂಡ್ ಲೋನ್ಲಿನೆಸ್. ಸೊ ಇದು ಆ ಒಂಟಿತನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ದಿಸ್ ಇಸ್ ಅ ಸೆಕೆಂಡ್ ಸ್ಟಾನ್ಸ್ ಆಫ್ ದ ಪೋಯಮ್. ಸೊ ಥ್ಯಾಂಕ್ ಯು, ಸೀ ಯು ಇನ್ ದ ನೆಕ್ಸ್ಟ್ ಸ್ಟಾನ್ಸ್.